ತುಂಬಿದ ತುಂಬಿದ ಕೊಡಪಾನ ತುಂಬಿದೆ ಅಂದರೆ ಸಮೃದ್ಧಿ ಆಗಿರುತ್ತೆ. ತುಳುಕ್ತು ಅಂತಂದರೆ ಅವರು ಮನಸ್ಸಿನಲ್ಲಿ ಏನಾದರೂ ಏರುಪೇರು ಆಯ್ತು ಅಂತಂದರೆ ಅದು ತುಳುಕ್ಬಹುದು ಅಂತಕ್ಕಂಥ ಒಂದು. ರಾಜ್ಯ ಕಾಂಗ್ರೆಸ್ನಲ್ಲಿ ಕುರ್ಚಿ ಕಾಳಗ, ಶಾಸಕರ ಮನಸ್ಸು ಕದಲಿದರೆ ಸಿಎಂ ಬದಲಾವಣೆ ಖಚಿತ, ಮೈಲಾರಲಿಂಗೇಶ್ವರನ ಕಾರ್ಣಿಕ ಭವಿಷ್ಯ. ಸಿದ್ದರಾಮಯ್ಯ ಸರ್ಕಾರಕ್ಕೆ ಮತ್ತೊಂದು ಆಘಾತ, ಸಿದ್ದು ಸಿಎಂ ಆಗಿರೋವರೆಗೆ ಮೀಸಲಾತಿ ಕೇಳಲ್ಲ, ಕಾಂಗ್ರೆಸ್ ವಿರುದ್ಧ ಪಂಚಮಸಾಲಿ ಶ್ರೀ ಮುನಿಸು. ಗಾಳಿ ಆಂಜನೇಯ ದೇವಸ್ಥಾನ ವರ್ಸಸ್ ಸರ್ಕಾರ, ಕೆಲಸ ಆರಂಭಿಸಿದ ಮುಜರಾಯಿ ಇಲಾಖೆ, ಸೋಮವಾರ ಸಭೆ ನಡೆಸಲು ಭಕ್ತರ ತೀರ್ಮಾನ. ವಿಷಾನಿಲಕ್ಕೆ ಎಂಆರ್ಪಿಎಲ್ನ 2 ಸಿಬ್ಬಂದಿ ಬಲಿ, ದುರಂತಕ್ಕೆ ಕಾರಣ ಆಯಿತು ಹೈಡ್ರೋಜನ್ ಸಲ್ಫೈಡ್, ಮೃತರ ಕುಟುಂಬಗಳಿಗೆ ಪರಿಹಾರ ನೀಡಲು ಡಿಸಿ ಸೂಚನೆ. ಶಿವಣ್ಣನಿಗೆ ಹುಟ್ಟುಹಬ್ಬದ ಸಡಗರ, ಮುತ್ತಣ್ಣ ನಿವಾಸದ ಮುಂದೆ ಜನಸಾಗರ, ಅಭಿಮಾನಿಗಳ ಜೊತೆ ಸಂಭ್ರಮಿಸಿದ ಶಿವರಾಜ್ ಕುಮಾರ್. ತುಂಬಿದ ಕೊಡಪಾನ ತುಂಬಿದೆ ಅಂದರೆ ಸಮೃದ್ಧಿ ಆಗಿರುತ್ತೆ. ತುಳುಕ್ತು ಅಂತಂದರೆ ಅವರು ಮನಸ್ಸಿನಲ್ಲಿ ಏನಾದರೂ ಏರುಪೇರು ಆಯ್ತು ಅಂತಂದರೆ ಅದು ತುಳುಕ್ಬಹುದು ಅಂತಕ್ಕಂಥ ಒಂದು. ರಾಜ್ಯ ಕಾಂಗ್ರೆಸ್ನಲ್ಲಿ ಕುರ್ಚಿ ಕಾಳಗ, ಶಾಸಕರ ಮನಸ್ಸು ಕದಲಿದರೆ ಸಿಎಂ ಬದಲಾವಣೆ ಖಚಿತ, ಮೈಲಾರಲಿಂಗೇಶ್ವರನ ಕಾರ್ಣಿಕ ಭವಿಷ್ಯ. ಸಿದ್ದರಾಮಯ್ಯ ಸರ್ಕಾರಕ್ಕೆ ಮತ್ತೊಂದು ಆಘಾತ, ಸಿದ್ದು ಸಿಎಂ ಆಗಿರೋವರೆಗೆ ಮೀಸಲಾತಿ ಕೇಳಲ್ಲ, ಕಾಂಗ್ರೆಸ್ ವಿರುದ್ಧ ಪಂಚಮಸಾಲಿ ಶ್ರೀ ಮುನಿಸು. ಗಾಳಿ ಆಂಜನೇಯ ದೇವಸ್ಥಾನ ವರ್ಸಸ್ ಸರ್ಕಾರ, ಕೆಲಸ ಆರಂಭಿಸಿದ ಮುಜರಾಯಿ ಇಲಾಖೆ, ಸೋಮವಾರ ಸಭೆ ನಡೆಸಲು ಭಕ್ತರ ತೀರ್ಮಾನ. ವಿಷಾನಿಲಕ್ಕೆ ಎಂಆರ್ಪಿಎಲ್ನ 2 ಸಿಬ್ಬಂದಿ ಬಲಿ, ದುರಂತಕ್ಕೆ ಕಾರಣ ಆಯಿತು ಹೈಡ್ರೋಜನ್ ಸಲ್ಫೈಡ್, ಮೃತರ ಕುಟುಂಬಗಳಿಗೆ ಪರಿಹಾರ ನೀಡಲು ಡಿಸಿ ಸೂಚನೆ. ಶಿವಣ್ಣನಿಗೆ ಹುಟ್ಟುಹಬ್ಬದ ಸಡಗರ, ಮುತ್ತಣ್ಣ ನಿವಾಸದ ಮುಂದೆ ಜನಸಾಗರ, ಅಭಿಮಾನಿಗಳ ಜೊತೆ ಸಂಭ್ರಮಿಸಿದ ಶಿವರಾಜ್ ಕುಮಾರ್. ತುಂಬಿದ ಕೊಡಪಾನ ತುಂಬಿದೆ ಅಂದರೆ ಸಮೃದ್ಧಿ ಆಗಿರುತ್ತೆ. ತುಳುಕ್ತು ಅಂತಂದರೆ ಅವರು ಮನಸ್ಸಿನಲ್ಲಿ ಏನಾದರೂ ಏರುಪೇರು ಆಯ್ತು ಅಂತಂದರೆ ಅದು ತುಳುಕ್ಬಹುದು ಅಂತಕ್ಕಂಥ ಒಂದು. ರಾಜ್ಯ ಕಾಂಗ್ರೆಸ್ನಲ್ಲಿ ಕುರ್ಚಿ ಕಾಳಗ, ಶಾಸಕರ ಮನಸ್ಸು ಕದಲಿದರೆ ಸಿಎಂ ಬದಲಾವಣೆ ಖಚಿತ, ಮೈಲಾರಲಿಂಗೇಶ್ವರನ ಕಾರ್ಣಿಕ ಭವಿಷ್ಯ. ಸಿದ್ದರಾಮಯ್ಯ ಸರ್ಕಾರಕ್ಕೆ ಮತ್ತೊಂದು ಆಘಾತ, ಸಿದ್ದು ಸಿಎಂ ಆಗಿರೋವರೆಗೆ ಮೀಸಲಾತಿ ಕೇಳಲ್ಲ, ಕಾಂಗ್ರೆಸ್ ವಿರುದ್ಧ ಪಂಚಮಸಾಲಿ ಶ್ರೀ ಮುನಿಸು. ಗಾಳಿ ಆಂಜನೇಯ ದೇವಸ್ಥಾನ ವರ್ಸಸ್ ಸರ್ಕಾರ, ಕೆಲಸ ಆರಂಭಿಸಿದ ಮುಜರಾಯಿ ಇಲಾಖೆ, ಸೋಮವಾರ ಸಭೆ ನಡೆಸಲು ಭಕ್ತರ ತೀರ್ಮಾನ. ವಿಷಾನಿಲಕ್ಕೆ ಎಂಆರ್ಪಿಎಲ್ನ 2 ಸಿಬ್ಬಂದಿ ಬಲಿ, ದುರಂತಕ್ಕೆ ಕಾರಣ ಆಯಿತು ಹೈಡ್ರೋಜನ್ ಸಲ್ಫೈಡ್, ಮೃತರ ಕುಟುಂಬಗಳಿಗೆ ಪರಿಹಾರ ನೀಡಲು ಡಿಸಿ ಸೂಚನೆ. ಶಿವಣ್ಣನಿಗೆ ಹುಟ್ಟುಹಬ್ಬದ ಸಡಗರ, ಮುತ್ತಣ್ಣ ನಿವಾಸದ ಮುಂದೆ ಜನಸಾಗರ, ಅಭಿಮಾನಿಗಳ ಜೊತೆ ಸಂಭ್ರಮಿಸಿದ ಶಿವರಾಜ್ ಕುಮಾರ್.